ನಿಲ್ಲಿಸಿ ಅವಮಾನ ಮಾಡ್ತಾ ಇದ್ದ. ನೀನು ಮಂತ್ರಿಯಾದ್ರೆ ನಾನು ರಾಜ. ರಾಜ ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬಿದ್ದೈತದೋ ನಿನ್ಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ನಾಯೋ ಗಂಡ ನಾವೇ ರಾಜ. ನನ್ನ ತಂದೆ ತಾಯಿ ಹಗಲು ರಾತ್ರಿ ಅಲ್ಲೇ ಉಣ್ಮೆ ಮಾಡಿ ದುಡ್ದಿದ್ದ ಹಣನೆಲ್ಲ ನನ್ನ ವಿದ್ಯಾಭ್ಯಾಸಕ್ಕೆ ಸಿಗಿದ್ರು. IT ಕಂಪ್ನಿಲಿ ಕೆಲಸ ಸಿಗೋ ಥರ ಮಾಡಿದ್ರು. ಅವರ ಮಾತು ಕೇಳದೆ ಹಠ ಮಾಡಿ ಊರಿಗೆ ಬಂದೆ. ಇಲ್ಲಿ ನೋಡಿದ್ರೆ ನನ್ನ ಕೆಲಸದಿಂದ ತೆಗೆದುಬಿಟ್ಟಿದೆ. ನನ್ನ ತಾಯಿ ಅವ್ರ ಕೊನೆಕ್ಷನ್ನಲ್ಲಿ ಹೇಳಿದ ಮಾತು ಇವಾಗ ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾರೇ ನಮ್ಮನ್ನು ಕೈ ಬಿಟ್ಟರು, ನಮ್ಮ ಕುಟುಂಬ ತಲೆ ತಲೆ ಮಾಡಿ ನಂಬ್ಕೊಂಡ್ಬಿಟ್ಟಿರೋ ಆ ಭೂತಾಯಿ ನನ್ನ ಕೈ ಬಿಡಲ್ಲ. ನಾನು ನನ್ನೂರಿಗೆ ಹೋಗ್ತೀನಿ. ನನ್ನ ವಿದ್ಯಾಭ್ಯಾಸನ ನನ್ನೂರಿನ ಜನಗಳ ಅಭಿವೃದ್ಧಿಗೆ ಬೆಳೆಸ್ತೀನಿ. ನಂಬ್ಕೊಂಡು ಬಂದಿದ್ದಂತೆ ನನ್ನನ್ನು ನೀವೇ ಕಾಪಾಡಬೇಕು. ಧೈರ್ಯವಾಗಿರು, ನಾನು ನಿನ್ನ ಜೊತೆನೇ ಇರ್ತೀನಿ. ರೈತ ಅನ್ನ ಕೊಡುವ ತಾತ, ಜೀತ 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 ದೊರೆಗಳು ಬೆಳೆಸಿ ಕೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು. ಬಾಳೋದು ನಾವು ಕೆಲಕಾಲ, ಹಿಡಿಬೇಡ ದಣಿಯ ಕೈಕಾಲ. ಸುಖದ ಹಳೆಯ ಕನಸು ಮಾಡೋ ಇಂದು ನನಸು, ವಿಜಯ ವೀರ್ಯ ಸೂರ್ಯ ಹೆಗಲ ಹಿಂದೆ ಇರಿಸು. ಕೈಗೆತ್ತಿಕೊಳ್ಳು ನಗಬಿಲ್ಲು, ಕೂಳೆತ್ತಿ ನುಗ್ಗಿ ನೀನಿಲ್ಲು. ರೈತ ನೀನೇ ದೇಶ, ರೈತ ನೀನೇ ದೇಶ, ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ. ಸಾವುಕಾರ್ರೆ, ಬಿತ್ತನೆ ಬೀಜ ತಗೊಳ್ಳಕ್ಕೆ ಸ್ವಲ್ಪ ಕಾಸು ಬೇಕಿತ್ತು. ಸಾಲ ಅಂತ ಕೊಟ್ರೆ ಪುಣ್ಯ ಬರುತ್ತೆ, ಆದಷ್ಟು ಬೇಗ ತೀರ್ಸ್ಬಿಡ್ತೀನಿ. ನಿಮ್ಮಂಥವ್ರಿಗೆ ಸಹಾಯ ಮಾಡಕ್ಕಂತಾನೆ ನಾನಿರೋದು. ತಗೋ, ಆದ್ರೆ ಒಂದು ವಿಷಯ ನೆನಪಲ್ಲಿರಲಿ, ಸರಿಯಾದ ಸಮಯಕ್ಕೆ ಸಾಲ ತೀರಿಸ್ಲಿಲ್ಲ ಅಂದ್ರೆ ನಾನು ಮನುಷ್ಯನೇ ಆಗಿರಲ್ಲ. ಆಯ್ತು ಆಯ್ತು ಸಾವುಕಾರ್ರೆ. ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವಿನೇ ಈ ಪ್ರೀತಿ, ಎಲ್ಲರ ಹೃದಯದಲ್ಲಿ ಅರಳುತ್ತ ನಲಿಯುತ್ತ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ. ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ ಹೋದರೆ ಬಣ್ಣಗಳೆಲ್ಲುಂಟು. ಪ್ರೀತಿಯ ರೂಪವೇ ತಾನೇ ಎಲ್ಲೆಡೆ ಚೆಲ್ಲಿರೋ ಚೆಲುವುಗಳು, ಪ್ರೀತಿನೇ ಇಲ್ಲದೆ ಹೋದರೆ ಚೆಲುವೆಲ್ಲುಂಟು. ಗೋಪಾಲ, ಸಾಲ ತಗೊಳ್ಳೋದಕ್ಕಾಗತ್ತೆ, ತೀರ್ಸೋದಕ್ಕಾಗಲ್ವೇನೋ? ಎಷ್ಟು ದಿನ ಆಯ್ತು, ಬಡ್ಡಿನೂ ಇಲ್ಲ, ಅಸಲು ಇಲ್ಲ. ಸಾವುಕಾರ್ರೆ, ಈ ವರ್ಷ ಮಳೆ ಇಲ್ಲ, ಅದಕ್ಕೆ ಬೆಳೆನೂ ಇಲ್ಲ. ಮಳೆ ಬರುತ್ತೆ ಸಾವುಕಾರ್ರೆ, ಬೆಳೆನೂ ಬರುತ್ತೆ. ಆದಷ್ಟು ಬೇಗ ನಿಮ್ಮ ಸಾಲ ತೀರಿಸ್ಬಿಡ್ತೀನಿ. ಮಳೆ ಬಂದಂಗೆ ನೀನು ಸಾಲ ತೀರಿಸ್ದಂಗೆ. ಸಾಲ ತಗೊಳ್ಳೋವಾಗಿರೋ ಕಾಳಜಿ ನಿನಗೆ ತೀರಿಸುವಾಗಿರಲ್ಲ.
ನಿನಗೆ ಆಸ್ತಿ ವಜಾ ಮಾಡ್ಕೊಂಡ್ರೆ ಬುದ್ಧಿ ಬರೋದು ಬಡ್ಡಿ ಮಗನೇ. ಬೇಡ ಸೌಕರ್ಯ, ಹಂಗ್ ಮಾಡ್ಬೇಡಿ. ನಂಗೆ ಜೀವಕ್ಕೆ ಅಂತ ಆಧಾರವಾಗಿರೋದು ಒಂದೇ ಭೂಮಿ. ಅದನ್ನ ಮಾತ್ರ ಕಿತ್ಕೋಬೇಡಿ ಸೌಕರ್ಯ, ಕಿತ್ಕೋಬೇಡಿ. ಅಯ್ಯೋ ದೇವ್ರೆ, ಮಳೆನೂ ಇಲ್ಲ ಬೆಳೆನೂ ಇಲ್ಲ, ನನ್ನ 2 ಎತ್ತುಗಳು ನನ್ನ ಹತ್ರ ಇಲ್ಲ. ಹೆಂಗಪ್ಪ ಅವ್ರ ಸಾಲ ತೀರಿಸ್ಲಿ ನಾನು? ವ್ಯವಸಾಯ ಮಾಡೋ ನಾವು 6 ತಿಂಗಳಾದ್ಮೇಲೆ ಆ ಬೆಳೆ ಕೈಗೆ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನಮ್ಗೆ. ನಮ್ಗಿರೋ ನಂಬಿಕೆಯಲ್ಲಿ ಸ್ವಲ್ಪ ಆದ್ರೂ ನಿಮ್ಗೂ ಇರ್ಬೇಕಲ್ವಾ? ಎಲ್ರು ಹೇಳ್ತಾರೆ ರೈತರ ರಾಜ ಅಂತ. ಈ ದೇಶದಲ್ಲಿ ರೈತರನ್ನ ಬಿಟ್ಟು ಎಲ್ರೂ ರಾಜನೇ. ಹಣ ಅಂತಸ್ತು ಇದ್ರು ತಿನ್ನಕ್ಕೇನು ಸಿಕ್ತಿಲ್ವಲ್ಲ ದೇವ್ರೆ. ಬುದ್ಧಿ ನೋಡಿ ಬುದ್ಧಿ, ಈ ವರ್ಷ ಒಳ್ಳೆ ಫಸ್ಲಾಗಿದೆ. ನಿಮ್ ಸಾಲ ನಾಳೆನೇ ತೀರಿಸ್ಬಿಡ್ತೀನಿ ಬುದ್ಧಿ. ಮಂಚಯ್ಯ, ನನಗೆ ನಿನ್ ದುಡ್ಡು ಬೇಡ, ಏನು ಬೇಡ, ಒಂದೊತ್ತು ಊಟಕ್ಕಾಗೋ ಅಕ್ಕಿ ಕೊಟ್ಬಿಡು ಮಂಚಯ್ಯ. ಬುದ್ಧಿ, ನೀವು ಈ ಊರಿನ ಸಾಹುಕಾರು, ನಮ್ಮ ಹತ್ರ ನೀವು ಅಕ್ಕಿ ಕೇಳಕ್ಕ? ಮಂಚಯ್ಯ, ಸಾಹುಕಾರ ನೀನು ಮಂಚಯ್ಯ. ಅಷ್ಟಾಗ ಅನ್ನ ಕೊಡ್ತಿದ್ಯಾ, ಕಷ್ಟ ಸುಖನ ಒಂದೇ ತರ ನೋಡ್ತಿದ್ಯಾ. ಸಾಹುಕಾರ ನೀನು ಮಂಚಯ್ಯ.
ಈ ಕಾಲದಲ್ಲಿ ಜನರಿಗೆ ಅದನ್ನ ತಯಾರಿಸೋ ಪದಾರ್ಥಗಳು ಮೂಲ ಯಾವುದು ಅಂತಲೂ ಗೊತ್ತಿಲ್ಲ. ಕೃಷ್ಣ ಬಂದು ಹುಟ್ಟೋರು ರೈತರ ಬಗ್ಗೆ ಗೊತ್ತಿಲ್ಲ. ರೈತರ ಕುಟುಂಬ ಉಳಿಮೆಗಂತಾನೆ ಅವ್ರ ಜೀವನ ಅರ್ಪಣೆ ಮಾಡಿರ್ತಾರೆ. ರೈತ ನೇಗಿಲು ಹಿಡಿದಾನೆ ನಮ್ಮ ನಾಲಿಗೆಗೆ ರುಚಿ ಸಿಗೋದು. ರೈತ ತಾನು ಸತ್ತ ಮೇಲೆ ಅವ್ನು ಸೇರ್ಬೇಕು ಅಂದ್ಕೊಳ್ಳೋ 6 ಅಡಿ ಜಾಗ ಕೂಡ ಉಳುಮೆ ಮಾಡೋ ಪುಣ್ಯ ಭೂಮಿ.